ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ನಾನು ನಂದಿನಿ ಬೆಂಗಳೂರಿಗೆ ಬಂದಿನಿ. ಅಯ್ಯೋ ನಾನಮ್ಮ ಸರು, ಸಾರಿ ಅತ್ತೆ, ಅದು ನೀವು ಸಡನ್ ಆಗಿ ಬಂದು ಹಿಂಗೆ ನಿಂತ್ಕೊಂಡ್ಬಿಟ್ರಲ್ಲ, ಹೆದರ್ಬಿಟ್ಟೆ. ಆದರೂ ಅಮ್ಮ ಅಂತ ಕರೆಕ್ಟಾಗಿ ಕರೆದಿದ್ದೀನಲ್ವಾ? ಕರೆಕ್ಟಾಗಿ ಹೇಳಿದ್ಯಾ ಬಿಡು. ಯಾಕೆ ನಿದ್ದೆ ಬರಲಿಲ್ವಾ? ನಿದ್ದೆ ಬರ್ತಿತ್ತು ಅತ್ತೆ, ವಾಟರ್ ಬಾಟಲ್ ತುಂಬಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹೌದಾ, ಸರಿ ಹೋಗು. ಗುಡ್ ನೈಟ್ ಅತ್ತೆ. ಲೀಲಾ ಮೇಲೆ ಒಪಿನಿಯನ್ ಚೇಂಜ್ ಆಗಿದೆ ಅನ್ಸುತ್ತೆ ಅಲ್ವಾ ಸರು? ಏನ್ ಹೇಳ್ತಿದ್ದೀರಾ ಅತ್ತೆ? ಹೇಳಿದ್ದನ್ನ ಕೇಳಿಸ್ಕೊಂಡ್ಮೇಲೂ ಕೂಡ ಏನ್ ಹೇಳ್ತಿದ್ದೀರಾ ಅಂತ ಕೇಳ್ತಿದ್ಯಾ ಅಂದ್ರೆ ಉತ್ತರ ಕೊಡೋದಕ್ಕೆ ಯೋಚನೆ ಮಾಡ್ತಿದ್ಯಾ ಅಂತ ಅರ್ಥ ಅಲ್ವಾ? ಖಂಡಿತ ಇಲ್ಲ, ಸತ್ಯ ಹೇಳೋದಕ್ಕೆ ಯಾಕೆ ಯೋಚನೆ ಮಾಡ್ಬೇಕು? ಅದು ಅಲ್ಲದೆ ಲೀಲಾ ಬಗ್ಗೆ ನನ್ಗೆ ಪರ್ಸನಲ್ ಆಗಿ ಏನೂ ಇಲ್ಲ. ಅವಳು ನನ್ನ ಎದುರಾಳಿನೇ, ಆದ್ರೆ ಅವಳು ಒಳ್ಳೆತನನ ಅಪ್ರಿಷಿಯೇಟ್ ಮಾಡಿದ್ದೀನಿ. ಸುಮ್ ಸುಮ್ನೆ ಯಾರ ಮೇಲೂ ಅಪವಾದ ಹೊರಿಸ್ಬಾರ್ದು, ಇದು ಏಜನೆ ಕಲ್ಸಿರೋ ಪಾಠ. ಅದು ಹಾಗಲ್ಲಮ್ಮ ಸರು, ಆ ಲೀಲಾ ಇದ್ದಾಳಲ್ಲ. ಒಂದ್ ನಿಮಿಷ ಅತ್ತೆ, ನಾನು ಮಾತಾಡ್ತೀನಿ, ನೀವು ಕೇಳಿಸ್ಕೊಳ್ಳಿ. ಲೀಲಾ ಮುತ್ತಿನಂತ ಹುಡುಗಿ, ನಾನೇ ಕೆಲವು ಸಲ ಅವಳ ಬಗ್ಗೆ ಓವರ್ ಆಗಿ ಮಾತಾಡಿರ್ಬೋದು. ಅವಳು ಎಡವಟ್ಟೆ, ಇರಿಟೇಟು ಮಾಡ್ತಾಳೆ, ಆ್ಯಂಡ್ ಈಗ್ಲೂ ನಿಮ್ಮ ಏಜೆ ವಿಷಯದಲ್ಲಿ ಅವಳು ಇಂಟರ್ಫಿಯರ್ ಆಗ್ತಿದ್ದಾಳೆ. ಆದ್ರೆ ದುರ್ಗಾ ಅಕ್ಕನ ವಿಷಯದಲ್ಲಿ ಲೀಲಾ ಯಾವ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ. ನೀವು ಮನೆಯವ್ರು ಯಾರು ಮಾತಾಡದೆ ಸುಮ್ಮನೆ ಇದ್ದಿದ್ರೆ ಲೀಲಾ ಇಷ್ಟೊತ್ತಿಗೆ ಜೈಲಿಗೆ ಸೇರ್ತಿದ್ಲು. ಹೇಗೋ ಕಂಬಿ ಎಣಸು ಹಾಗೆ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು, ಅದನ್ನೇ ಹೇಳೋಣ ಅಂತ ಬಂದೆ ಅಷ್ಟೆ. ಅತ್ತೆ, ಏನ್ ಹೇಳ್ತಿದ್ದೀರಾ ನೀವು? ನಾನು ದುರ್ಗಾ ಅಕ್ಕನ್ ನೋಡಿ ಪಾಠ ಕಲಿತಿದ್ದೀನಿ. ಮೊದ್ಲು ಹೇಗೆದ್ರು ಅವರು, ಆದ್ರೆ ಇವಾಗ ಹೇಗಾಗಿದ್ದಾರೆ? ಲೀಲಾ ವಿಷಯದಲ್ಲಿ ಅವ್ರು ಮಾಡಿದ ಅನ್ಯಾಯಕ್ಕೆ ಇಷ್ಟೊಂದೆಲ್ಲ ನೋವು ಅನುಭವಿಸ್ತಿದ್ದಾರೆ. ಇದು ಕಲಿಗಾಲ ಅತ್ತೆ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನಾನಿನ್ಮೇಲೆ ಅನ್ಯಾಯದ ಹಾದಿ ತುಳಿಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಹಾಗಂತ ನಾನು ನಿಮ್ಮನ್ನ ಅಪೋಸ್ ಮಾಡ್ತೀನಿ ಅಂತ ಅನ್ಕೋಬೇಡಿ. ಈಗಲೂ ನೀವು ನನಗೆ ಅತ್ತೇನೆ, ನಾನು ನಿಮ್ಮ ಸೊಸೆನೆ. ಅದಕ್ಕಿಂತ ಹೆಚ್ಚಾಗಿ ನೀವು ನನಗೆ ಅಮ್ಮನ ಥರ. ಆದರೆ ಲೀಲಾ ಒಳ್ಳೆಯವಳು ಅನ್ನೋದು ಮಾತ್ರ ನಿಜಾನೆ. ಗುಡ್ ನೈಟ್ ಅತ್ತೆ. ಇವಳಿಗೆ ಲೀಲಾ ಮೇಲೆ ಒಪಿನಿಯನ್ ಚೇಂಜ್ ಆಗಿದೆ ಅಂದರೆ ಇನ್ ತಡ ಮಾಡಲೇಬಾರ್ದು, ಕೆಲಸ ಶುರು ಮಾಡಬೇಕು. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.